ಪ್ರಾಣ ದಗ್ಗುಬಾಟಿ ಕೆಜಿಎಫ್ ಚಾಪ್ಟರ್ ತ್ರೀಯಲ್ಲಿ ಇರ್ತಾರಾ ಅನ್ನೋ ಒಂದು ಪ್ರಶ್ನೆಗೆ ಮತ್ತಷ್ಟು ಪುಷ್ಟಿ ನೀಡುವಂತೆ ಮಾಡಿದ್ದಾರೆ. ಇನ್ನು ಕೆಜಿಎಫ್ ಚಾಪ್ಟರ್ ತ್ರೀ ಯಾವ ಮಟ್ಟಕ್ಕೆ ಇರಬೇಡ ಅನ್ನೋ ಒಂದು ಪ್ರಶ್ನೆ ಎದ್ದಿದೆ. ಆ ದೇಶದಲ್ಲೂ ಕೂಡ ರಾಕಿ ವಾಂಟೆಡ್ ಆಗಿರ್ತಾನೆ. ಹಾಲಿವುಡ್ಡಿನ ಖಳನಾಯಕರು ಕೂಡ ಈ ಚಿತ್ರದಲ್ಲಿ ಅಭಿನಯಿಸ್ತಾರಾ? ಕೋಸ್ಟಲ್ ಕನ್ನಡ ವೀಕ್ಷಿಸುತ್ತಿರುವ ಎಲ್ಲಾ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕೆಜಿಎಫ್ ಚಾಪ್ಟರ್ ತ್ರೀ ಚಿತ್ರದ ಬಗ್ಗೆ ಒಂದಿಷ್ಟು ಅಪ್ಡೇಟ್ಸ್ ಗಳನ್ನ ಕೊಡ್ತಾ ಇದ್ದೀವಿ. ಕೆಜಿಎಫ್ ಚಾಪ್ಟರ್ ತ್ರೀ ಚಿತ್ರದ ಬಗ್ಗೆ ಗಾಂಧಿನಗರದಲ್ಲಿ ಒಂದು ಸುದ್ದಿ ಹರಿದಾಡ್ತಾ ಇದೆ. ಅದೇ ಕೆಜಿಎಫ್ ಚಾಪ್ಟರ್ ತ್ರೀಯಲ್ಲಿ ರಾಣಾ ದಗ್ಗುಬಾಟಿ ಇರ್ತಾರೆ ಎನ್ನುವ ಒಂದು ಸುದ್ದಿ. ಈ ಚಿತ್ರದಲ್ಲಿ ರಾಣಾ ದಗ್ಗುಬಾಟಿ ರಾಕಿ ಬಾಯ್ ಯಶ್ ಅವರ ಮುಂದೆ ಅಬ್ಬರಿಸಲಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಅಂದ್ರೆ ಈ ಚಿತ್ರದಲ್ಲಿ ರಾಣಾ ದಗ್ಗುಬಾಟಿ ನೆಗೆಟಿವ್ ರೋಲ್ ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ, ಯಶ್ ಅವರಿಗೆ ವಿಲನ್ ಆಗಿ ಅಬ್ಬರಿಸಲಿದ್ದಾರೆ ಅಂತ ಒಂದು ಮಾತು ಗಾಂಧಿನಗರದಲ್ಲಿ ಹರಿದಾಡ್ತಾ ಇದೆ. ಆದರೆ ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದಕ್ಕೆ ಉತ್ತರವಿಲ್ಲ. ಆದರೆ ಚಿತ್ರರಂಗದಲ್ಲಿ ಕೇಳಿ ಬರ್ತಾ ಇರುವಂತಹ ಸುದ್ದಿ ಇದು. ಇದಕ್ಕೆ ಮತ್ತಷ್ಟು ಪುಷ್ಟಿ ನೀಡುವಂತೆ ಇತ್ತೀಚೆಗೆ ಕೆಜಿಎಫ್ ಚಾಪ್ಟರ್ ಟೂ ಚಿತ್ರದ ಗೆಲುವಿನ ವಿಚಾರವಾಗಿ ರಾಣಾ ದಗ್ಗುಬಾಟಿ ಒಂದು ಟ್ವೀಟ್ ಅನ್ನು ಮಾಡ್ತಾರೆ. ಇದಕ್ಕೆ ಪ್ರತಿಯಾಗಿ ರೀಟ್ವೀಟ್ ಅನ್ನು ಮಾಡಿದಂತಹ ನಿರ್ದೇಶಕ ಪ್ರಶಾಂತ್ ನೀಲ್ ನಾವು ಶೀಘ್ರದಲ್ಲೇ ಭೇಟಿಯಾಗ್ತೇವೆ ಅಂತ ಬರ್ಕೊಂಡಿದ್ದಾರೆ. ಈ ಒಂದು ಟ್ವೀಟೇ ರಾಣಾ ದಗ್ಗುಬಾಟಿ ಕೆಜಿಎಫ್ ಚಾಪ್ಟರ್ ತ್ರೀಯಲ್ಲಿ ಇರ್ತಾರಾ ಅನ್ನೋ ಒಂದು ಪ್ರಶ್ನೆಗೆ ಮತ್ತಷ್ಟು ಪುಷ್ಟಿ ನೀಡುವಂತೆ ಮಾಡಿದೆ. ಇನ್ನು ಕೆಜಿಎಫ್ ಚಾಪ್ಟರ್ ಟೂ ಚಿತ್ರದ ಬಗ್ಗೆ ಹೇಳೋದಾದರೆ ಈ ಸಿನಿಮಾ ಹಾಲಿವುಡ್ ರೇಂಜ್ನಲ್ಲಿ ಬಂದಿದೆ. ಇದು ಯಾವುದೇ ನಮ್ಮ ಕನ್ನಡ ಚಿತ್ರರಂಗ ಮಾತ್ರವಲ್ಲ, ಭಾರತೀಯ ಚಿತ್ರರಂಗದಲ್ಲೇ ಈ ಮಟ್ಟದ ಸಿನಿಮಾ ಯಾವುದೂ ಇಲ್ಲ. ಆ ಮಟ್ಟದಲ್ಲಿ ಈ ಚಿತ್ರದ ಮೇಕಿಂಗ್ ಇದೆ. ಈ ಸಿನಿಮಾನೇ ಈ ರೀತಿ ಇರಬೇಕಾದ್ರೆ ಇನ್ನು ಕೆಜಿಎಫ್ ಚಾಪ್ಟರ್ ತ್ರೀ ಯಾವ ಮಟ್ಟಕ್ಕೆ ಇರಬೇಡ ಅನ್ನೋ ಒಂದು ಪ್ರಶ್ನೆ ಎದ್ದಿದೆ. ಇದಕ್ಕೆ ಕಾರಣ ಚಿತ್ರದ ಕ್ಲೈಮ್ಯಾಕ್ಸ್ನಲ್ಲಿ ಅಮೇರಿಕನ್ ನೇವಿ ಕೂಡ ಈ ಚಿತ್ರದಲ್ಲಿ ಬರುತ್ತೆ. ಅದು ಯಾಕೆ ಬರುತ್ತೆ ಅನ್ನೋದು ಯಕ್ಷ ಪ್ರಶ್ನೆಯಾಗಿರುತ್ತೆ. ಅದಕ್ಕೆ ಕಾರಣ ಒಂದಿಷ್ಟು ವರ್ಷಗಳ ಕಾಲ ರಾಕಿ ಭಾರತ ಬಿಟ್ಟು ಯು ಎಸ್ ಎಗೆ ಹೋಗಿರ್ತಾನೆ, ಅಲ್ಲಿಯ ಅಂಡರ್ ವರ್ಲ್ಡನ್ನು ಶೇಕ್ ಮಾಡಿರ್ತಾನೆ. ಹೀಗಾಗಿ ಆ ದೇಶದಲ್ಲೂ ಕೂಡ ರಾಕಿ ವಾಂಟೆಡ್ ಆಗಿರ್ತಾನೆ. ಇದುವೇ ಕಥೆ. ಇದು ಕೆಜಿಎಫ್ ಚಾಪ್ಟರ್ ತ್ರೀಯಲ್ಲಿ ಇರಲಿದೆ. ಹೀಗಾಗಿ ಕೇವಲ ರಾಣಾ ದಗ್ಗುಬಾಟಿ ಮಾತ್ರವಲ್ಲ, ವಿದೇಶಿ ಹಾಲಿವುಡ್ಡಿನ ಖಳನಾಯಕರು ಕೂಡ ಈ ಚಿತ್ರದಲ್ಲಿ ಅಭಿನಯಿಸ್ತಾರಾ ಅನ್ನೋ ಪ್ರಶ್ನೆಯೊಂದು ಬಹುದೊಡ್ಡದಾಗಿದೆ. ಯಾಕಂತ ಹೇಳಿದ್ರೆ ಕೆಜಿಎಫ್ ಪ್ರಸ್ತುತ ಕೇವಲ ಕನ್ನಡ ಚಿತ್ರರಂಗ ಮಾತ್ರವಲ್ಲ, ಭಾರತೀಯ ಚಿತ್ರರಂಗ ಮಾತ್ರವಲ್ಲ, ಪ್ರಪಂಚದ ಚಿತ್ರರಂಗದಲ್ಲೇ ಸದ್ದು ಮಾಡ್ತಾ ಇರೋದ್ರಿಂದ ಇಡೀ ಪ್ರಪಂಚದ ಸಿನಿ ಪ್ರೇಮಿಗಳ ದೃಷ್ಟಿ ಕೆಜಿಎಫ್ ಚಾಪ್ಟರ್ ತ್ರೀ ಮೇಲೆ ಇದೆ. ಹೀಗಾಗಿ ಕೆಜಿಎಫ್ ಚಾಪ್ಟರ್ ತ್ರೀಯಲ್ಲಿ ಕೇವಲ ರಾಣಾ ದಗ್ಗುಬಾಟಿ ಮಾತ್ರವಲ್ಲ, ಈಸ್ ಎ ಜಸ್ಟ್ ಪಾರ್ಟ್ ಆಫ್ ಕೆಜಿಎಫ್ ಚಾಪ್ಟರ್ ತ್ರೀ. ಕೆಜಿಎಫ್ ಚಾಪ್ಟರ್ ತ್ರೀಯಲ್ಲಿ ಮತ್ತಷ್ಟು ಖಳನಾಯಕರು ಇರಲಿದ್ದಾರೆ. ಅದು ನಮ್ಮ ಭಾರತೀಯ ಚಿತ್ರರಂಗದ ಖಳನಾಯಕರು ಅಲ್ಲ, ಬದಲಾಗಿ ಹಾಲಿವುಡ್ನ ಖಳನಾಯಕರು. ಆದಷ್ಟು ಬೇಗ ಕೆಜಿಎಫ್ ಚಾಪ್ಟರ್ ತ್ರೀ ಸಿನಿಮಾ ಸೆಟ್ ಏರ್ಲಿ, ಹಾಗೆ ಚಿತ್ರೀಕರಣ ಮುಗಿಸಿ ತೆರೆ ಮೇಲೆ ಅಪ್ಪಳಿಸಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ. ರಾಣಾ ದಗ್ಗುಬಾಟಿ ಕೆಜಿಎಫ್ ಚಾಪ್ಟರ್ ತ್ರೀಯಲ್ಲಿ ಇರ್ತಾರಾ ಅನ್ನೋ ಒಂದು ಪ್ರಶ್ನೆಗೆ ಮತ್ತಷ್ಟು ಪುಷ್ಟಿ ನೀಡುವಂತೆ ಮಾಡಿದ್ದಾರೆ. ಇನ್ನು ಕೆಜಿಎಫ್ ಚಾಪ್ಟರ್ ತ್ರೀ ಯಾವ ಮಟ್ಟಕ್ಕೆ ಇರಬೇಡ ಅನ್ನೋ ಒಂದು ಪ್ರಶ್ನೆ ಎದ್ದಿದೆ. ಆ ದೇಶದಲ್ಲೂ ಕೂಡ ರಾಕಿ ವಾಂಟೆಡ್ ಆಗಿರ್ತಾನೆ, ಹಾಲಿವುಡ್ಡಿನ ಖಳನಾಯಕರು ಕೂಡ ಈ ಚಿತ್ರದಲ್ಲಿ ಅಭಿನಯಿಸ್ತಾರಾ? ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಕೋಸ್ಟಲ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಕೋಸ್ಟಲ್ ನೆಟ್ವರ್ಕ್ ಇನ್ಸ್ಟಾಗ್ರಾಮ್ ಪೇಜ್ ಹಾಗೆ ಫೇಸ್ಬುಕ್ ಪೇಜ್ಗೆ ವಿಸಿಟ್ ಮಾಡಿ. ಧನ್ಯವಾದಗಳು.